ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಆಸ್ತಮಾ ಪ್ರಾಬ್ಲಮ್ ಇರೋರಿಗೆ, ಕಫ ಇರೋರಿಗೆ, ಕೋಲ್ಡ್ ಆಗಿರೋರಿಗೆ ಮತ್ತು ಅಲರ್ಜಿ ಇರೋರಿಗೆ ಒಳ್ಳೆ ರೆಮಿಡಿಯನ್ನು ತೋರಿಸ್ತಾ ಇದ್ದೀನಿ. ಇದು ಬಂದು ಚಿಕ್ಕ ಮಕ್ಕಳಿಗೂ ಆಗುತ್ತೆ, ದೊಡ್ಡವ್ರಿಗೂ ಆಗುತ್ತೆ, ವಯಸ್ಸಾದವ್ರಿಗೂ ಇನ್ನೂ ಚೆನ್ನಾಗಿ ವರ್ಕ್ ಆಗುತ್ತೆ. ನಿಮಗೆ ಜ್ವರ ಬಂದಿದ್ರೂ ಕೂಡ ಇದರಿಂದ ಪ್ರಿವೆಂಟ್ ಆಗ್ಬೋದು. ಒಂದು ಕಫದ ಇಲ್ಲಾಂದರೆ ಕೆಮ್ಮುದ ಸಿರಪ್ ಏನು ಕೆಲಸ ಮಾಡುತ್ತೋ ಆ ಕೆಲಸ ಮಾಡುತ್ತೆ ಈ ರೆಮಿಡಿ. ಮನೆಯಲ್ಲಿರುವಂತಹ 4 ಇಂಗ್ರೀಡಿಯೆಂಟ್ಸಿಂದನೇ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಪತ್ರೆ ಎಲೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ, ಮನೆಯಲ್ಲೇ ಬೆಳೆಸಿರ್ತೀರ. ಅದು ಒಂದು ಎಲೆ ತಗೊಳ್ಳಿ. ಅದ್ರ ಜೊತೆಗೆ ಅರ್ಧ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಅರ್ಧ ಬೆಳ್ಳುಳ್ಳಿ, ಇಲ್ಲಾಂದರೆ ಒಂದು ಕಾಲು ಬೆಳ್ಳುಳ್ಳಿ, ದೊಡ್ಡದು ಬೇಡ ಬೆಳ್ಳುಳ್ಳಿ ಅಂದರೆ, ಒಟ್ಟಿನಲ್ಲಿ ಬೆಳ್ಳುಳ್ಳಿ ಸೇರಿಸ್ಕೊಳ್ಳಿ. ಒಂದು ಕಲ್ಲು ಉಪ್ಪು ಮತ್ತು ಬಂದು ಓಮ್ ಕಾಳು ಬಂದು ಒಂದು 10ರಿಂದ 15 ಕಾಳನ್ನು ಹಾಕಿ ಮಡಚಿ ದವಡೆಯಲ್ಲಿ ಹಿಕ್ಕೊಂಡು ನಿಧಾನವಾಗಿ ಅಗಿತಾ ಅದರ ರಸವನ್ನು ನುಂಗ್ತಾ ಬಂದರೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಅದು ರಸವನ್ನು ನುಂಗ್ತಾ ಬರೋದ್ರಿಂದ ಗಂಟ್ಲಲ್ಲಿರುವಂತಹ ಕಫ, ಕೆಮ್ಮು ಮತ್ತು ಬಂದು ಈ ಗಸೆ ಅಂತಾರಲ್ವ, ಉಸಿರಾಡೋದಕ್ಕೆ ಕಷ್ಟ ಅನ್ನೋರಿಗೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಇದನ್ನು ದಿನಕ್ಕೆ 2 ಟೈಮ್ ಮಾಡಿದ್ರೆ ಸಾಕು. ಮಕ್ಕಳು ಮಾಡ್ತಾರೆ ಅಂದರೆ ನೀವು ಆರಾಮಾಗಿ ಮಕ್ಳಿಗೂ ಮಾಡಿಕೊಡಿ. ಈ ರೀತಿ ಅಗದು ನುಂಗ್ತಾರೆ ಅಂದರೆ ನೀವು ಕೂಡ ಎಲೆಡಿಕೆ ರೂಪದಲ್ಲಿ ನಿಧಾನವಾಗಿ ಅಗದು ನುಂಗೋದ್ರಿಂದ ಒಳ್ಳೆ ಬೆನಿಫಿಟ್ ಸಿಗುತ್ತೆ, ಆರೋಗ್ಯ ಸಿಗುತ್ತೆ. ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.